ಗಾಂಧಿ ತಂದುಕೊಟ್ಟ ಸ್ವಾತಂತ್ರ್ಯನ ಯಾರು ಪಾಲಿಸ್ತಾನೂ ಇಲ್ಲ, ಗೌರವಿಸ್ತಾನೂ ಇಲ್ಲ. ಮಧ್ಯರಾತ್ರಿ ಒಂದು ಹೆಣ್ಣು ಬೀದಿಗೆ ಬಂದರೆ ಕಚ್ಚೋ ಬೀದಿ ನಾಯಿಗಳೇ ಜಾಸ್ತಿ. ಇದೆ ಹುಷಾರ ಮನೆಗಳು. ದಿನ ಬಾರಿಸೋ ಸೂರ್ಯನ್ ಗಂಟೆಗೆ ಸಂಡೆ ಮಂಡೆನೆ ಗೊತ್ತಿಲ್ಲ. ಇವತ್ ಕೋರ್ಟ್ ರಜಾ. ಏ ಅಲ್ ನೋಡ್ರು, ಬಿಸಿ ಬಿಸಿ ಕಾಫಿ ರೆಡಿ ಸೂರ್ಯ. ಥ್ಯಾಂಕ್ಸ್ ಅಮ್ಮ. ಸೀಟಿ ಹೊಡೆದು ಎಬ್ಬಿಸ್ತಿದ್ ಸೂರ್ಯ, ಚೀಟಿ ಬರ್ದಿಟ್ಟು ಬೇಗ ಸ್ನಾನ ಮಾಡಿ ಅಂತ ಹೇಳೋ ಐಡಿಯಾ ಸೂಪರ್ ಅಮ್ಮ. ಇವತ್ತು ಸಂಡೆ, ಇವನು ಮೌನ ವ್ರತ ಏನಾದ್ರು ಮಾಡ್ತಾವನ? ಅಯ್ಯೋ ಬೇಗ ಕಾಫಿ ಕೊಟ್ರು, ಸ್ನಾನ ಮಾಡೋಣ. ಬಂದ್ರೆ ಬಂದ್ರೆ ಬೇಗ. ಏ ಬಿಸ್ನೀರು ಅಲ್ಲಿ ನೋಡ್ರಿ ಟವಲ್. ಓ ಪೇಸ್ಟ್ ಹಾಕಿಟ್ಬಿಟ್ಟವನೆ. ಏ ಅಲ್ಲಿ ನೋಡ್ರಿ ಚೀಟಿ. ತಿಂಡಿ ರೆಡಿ ಇದೆ, ಬೇಗ ಬನ್ನಿ. ಲೋ ಬೇಗ ಬೇಗ ಸ್ನಾನ ಮಾಡ್ಕೊಡ್ರು. ಛೇ, ಯಾಕೆ ಹಿಂಗ್ ಕೂಗ್ತಾ ಇದಾರೆ? ಭಾನುವಾರ ನೆಮ್ಮದಿಯಾಗಿ ನಿದ್ರೆ ಮಾಡಕ್ಕೂ ಬಿಡಲ್ಲ. ಭಾನುವಾರ ದಿವಸ ಒಳ್ಳೆ. ಏಯ್ ಯಾಕೋ ಹಿಂಗ್ ನೀನ್ ಯಾಕೆ ಇಲ್ಲಿಗೆ ಬಂದೆ? ನಾನು ಹೋಗು ಅಂತ ಹೇಳಿದ್ದು ನಿಮ್ಮನೆಗೆ, ನಮ್ಮನೆಗಲ್ಲ. ನೋಡಿ, ತಂದೆ ತಾಯಿ ಇಲ್ದೇ ಇರೋ ನನಗೆ ದಿಕ್ಕಾಗಿದ್ದ ನಮ್ಮ ಅಣ್ಣನ್ನ ಸಾಯಿಸ್ಬಿಟ್ರು ಆ ಚಾಂಡಾಲ್ರು. ಪಾಂಡ್ಯನ್ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನನ್ನನ್ನ ಸಾಯಿಸಕ್ ನೋಡಿದ್ರು. ನೀವು ನನ್ನ ಕಾಪಾಡ್ಲಿಲ್ಲ ಅಂತಿದ್ರೆ ಪ್ರಾಣ ಮಾನ ಎರಡು ಕಳ್ಕೊತಾ ಇದ್ದೆ. ಸರಿ ಸರಿ ಅಳ್ಬೇಡ, ನೀ ಎಲ್ಲಿ ಹೋಗ್ಬೇಕು ಹೇಳು, ಕಳ್ಸ್ಕೊಡ್ತೀನಿ. ಕೆಲಸ ಕೊಟ್ಟು ಇರೋಕ್ ಜಾಗ ಕೊಡಿ. ಏನ ಕೆಲ್ಸನ? ನಾನು ಇದು ಬ್ಯಾಚುಲರ್ಸ್ ಇರೋ ಮನೆ, ಹೆಂಗ್ಸರ್ಗ್ ಜಾಗ ಇಲ್ಲ, ಇರ್ಲೂಬಾರದು. ಅಂದ್ರೆ ನಿಮ್ ಬಾಡಿ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಏನ್ ರೇಗಿಸ್ತಾ ಇದೀಯ? ಈ ಮನೆ ಬ್ರಹ್ಮಚಾರಿಗಳ ಮನೆನೆ ಸರಿ, ಹುಡುಗಿನ ಮನೇಲಿ ಇಟ್ಕೊಂಡು ಬ್ರಹ್ಮಚಾರತ್ವನ ಯಾರ್ ಸರಿಯಾಗಿ ಪಾಲಿಸ್ತಾರೋ ಅವರೇ ನಿಜವಾದ ಬ್ರಹ್ಮಚಾರಿಗಳು. ಯಾಕೆ ನಾವು ಬ್ರಹ್ಮಚಾರಿಗಳಲ್ವಾ? ನಮ್ ಮನೆಗೆ ಬಂದು ನಮಗೆ ಚಾಲೆಂಜ್. ಗುರು, ಹೆಂಗೂ ಮನೆ ಕೆಲಸಕ್ಕೆ ಯಾರು ಇಲ್ಲ, ಇವಳಿದ್ರೆ ನಮ್ಗೆ ಸಹಾಯ ಆಗುತ್ತೆ. ಇರ್ಲಿ ಒಪ್ಕೋ ಗುರು, ಒಪ್ಕೋ ಗುರು, ಒಪ್ಕೋ ಗುರು. ಸುಮ್ನೆ ಕಿವಿ ಕಚ್ಬೇಡ ಕಣ. ಹಾ ಸರಿ ಸರಿ, ಕೆಲಸ ಮಾಡೋದಷ್ಟೇ ನಿನ್ ಕೆಲಸ, ಬೇರೆ ಯಾವ ವಿಷಯಕ್ಕೂ ತಲೆ ಹಾಕ್ಬಾರ್ದು. ಇಲ್ ನೋಡಿ. ಏನು
ಬಿಸಿನೀರ್ ಕಾಯಿಸಿದೀನಿ, ಬೇಗ ಸ್ನಾನ ಮಾಡ್ಕೊಂಡು ಬನ್ನಿ, ತಿಂಡಿ ರೆಡಿ ಮಾಡ್ತೀನಿ.